ನಮಸ್ಕಾರ ನಮ್ಮ ತುಮಕೂರಿನ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಈ ಕಾಂಪ್ಲಿಕೇಟೆಡ್ ಕೇಸ್ನ ನಾವು ಹ್ಯಾಂಡಲ್ ಮಾಡಿದ್ದೀವಿ ಪೇಷಂಟ್ ಹೆಸರು ಮಸ್ಕಿ ಅವರು ಅಂತ ಹೇಳಿ ಅವರಿಗೆ ಕಳೆದ ವರ್ಷ ಬೈಪಾಸ್ ಸರ್ಜರಿ ಆಗಿತ್ತು ಇತ್ತೀಚೆಗೆ ಅವರಿಗೆ ಸ್ಕ್ಯಾನ್ ಮಾಡಿದಾಗ ಹೇಗೆ ಹೃದಯದ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಕಟ್ಕೊಂಡಿರುತ್ತೋ ಅದೇ ರೀತಿ ಬ್ರೈನ್ಗೆ ಹರಿತಕ್ಕಂತಹ ರಕ್ತನಾಳದಲ್ಲೂ ಕೂಡ ಕೊಲೆಸ್ಟ್ರಾಲ್ ಕಟ್ಕೊಂಡು 80% ಅಷ್ಟು ಬ್ಲಾಕೇಜ್ ಆಗಿತ್ತು ಅದನ್ನು ನಾವು ಏಂಜಿಯೋಗ್ರಾಮ್ ಎಲ್ಲ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಅದಕ್ಕೆ ನಾವು ಆಂಜಿಯೋಪ್ಲಾಸ್ಟಿಯನ್ನು ಮಾಡಿದ್ದೇವೆ ನಮ್ಮ ಸಿದ್ಧಗಂಗಾ ಆಸ್ಪತ್ರೆಯಲ್ಲಿ ಕಾರ್ಡಿಯಾಕ್ಗೆ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಗಳಿಗೂ ಒಂದು ಚಿಕಿತ್ಸೆ ದೊರೆಯುತ್ತೆ ಅಂತ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಇದೇ ಒಂದು ದೊಡ್ಡ ನಿದರ್ಶನ ಏನಂತಂದರೆ ಮಸ್ಕಿ ಅವರು ಏನು ಕೆರಟಿಡ್ ಮಸ್ಕಿ ಅಂತ ಪೇಷೆಂಟ್ಗೆ ಕೆರಟಿಡ್ ಆಂಜಿಯೋಪ್ಲಾಸ್ಟಿ ಮಾಡಿರೋದು ಎಲ್ಲ ಹೈ ಎಂಡ್ ಸರ್ಜರಿಗಳನ್ನು ಏನೇ ಪ್ರೊಸೀಜರ್ಸ್ಗಳು ಯಾವುದೇ ಪ್ರೊಸೀಜರ್ಸ್ಗಳನ್ನೂ ನಾವು ಮಾಡಬಹುದು ಅಂತ ಅನ್ನೋದಕ್ಕೆ ಒಂದು ಇದೊಂದು ನಿದರ್ಶನ ಈ ಒಂದು ನಮ್ಮ ಆಸ್ಪತ್ರೆಯಲ್ಲಿ ಕಾರ್ಡಿಯಾಕ್ಗೆ ಸಂಬಂಧಪಟ್ಟಂಥ ಹೃದಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾಯಿಲೆಗಳಿಗೂ ಒಂದು ವ್ಯವಸ್ಥಿತವಾದ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ಗಳನ್ನ ನಮ್ಮ ಆಸ್ಪತ್ರೆಯಲ್ಲಿ ದೊರೆಯುತ್ತೆ ಇವಾಗ ಮತ್ತೀಗ 2-3 ತಿಂಗಳಿಂದ ನನಗೆ ಸ್ವಲ್ಪ ವಾಕಿಂಗ್ ಮಾಡಿದ್ರೆ ಸ್ವಲ್ಪ ಮೈ ಸುತ್ತು ಬಿಡ್ತಾ ಇತ್ತು ಹಿಂಗಾಗಿ ಅದ್ರ ಬಗ್ಗೆ ಬೇರೆ ಆಸ್ಪತ್ರೆಯಲ್ಲಿ 65% ಬ್ರೈನ್ ಹೋಗುವಂಥ ಎಡಗಡೆ ಬ್ರೈನ್ ಹೋಗುವಂಥ ರಕ್ತನಾಳಗಳು ಅದು ನೆನಪಾಯಿತು ಅದರಿಂದ ಸಿದ್ಧಗಂಗಾ ಆಸ್ಪತ್ರೆಗೆ ನಾವು ಡಾಕ್ಟರ್ ಭಾನುಪ್ರಕಾಶ್ ಅವರಲ್ಲಿ ಬಂದು ಭೇಟಿಯಾದ್ವಿ ಅದರಿಂದ ಅವರು ನೋಡಿಬಿಟ್ಟು ರಿಪೋರ್ಟ್ ನೋಡಿದರು ರಿಪೋರ್ಟ್ ನೋಡಿಬಿಟ್ಟು ಇಲ್ಲ ನೀವು ಇದು CT ಸ್ಕ್ಯಾನ್ ಮಾಡಿಸಿ ಅಂತಂದರು CT ಸ್ಕ್ಯಾನ್ ಮಾಡಿಸಿದಾಗ ಅದಾಗ 80-85% ಆಗಿತ್ತು ಅದು ಬ್ಲಾಕೇಜು ಆವಾಗ ಇದರಿಂದ ಬ್ರೈನಿಗೆ ತೊಂದರೆ ಆಗ್ಬೋದು ಇದರಿಂದ ಮಾಡಿಸ್ಕೊಳ್ಳಿ ಅಂತ ಹೇಳಿದರು ನಾವು ಸ್ವಲ್ಪ ಭಯಪಟ್ಟಿವಿ ಅದರಿಂದ ಸಾಹೇಬ್ರನ್ನು ಡಾಕ್ಟರ್ ಭಾನುಪ್ರಕಾಶ್ ಅವರು ಧೈರ್ಯ ಕೊಟ್ಟರು ಇಲ್ಲ ಮಾಡಿ ಏನೂ ಆಗೋಲ್ಲ ಮಾಡಿಸ್ಕೊಟ್ಟು ಏನೂ ಆಗೋಲ್ಲ ಅಂತಂದರು ಇದರಿಂದ ನಾವು ಮತ್ತೆ ಮಾಡಿಸ್ಕೊಂಡಿವಿ ಈಗ 4 ದಿವಸ ಆಯಿತು ಈಗ ಚೆನ್ನಾಗಿದ್ದೀನಿ ಅದರಿಂದ ಏನೂ ತೊಂದರೆ ಇಲ್ಲ NGO ಯಾವುದಂದರೆ ಇದು ಕ್ಯಾರೆಟೆಡ್ಡು ಆಂಜಿಯೋಪ್ಲಾಸ್ಟ್ ಮಾಡೋ ಟೈಮಲ್ಲಿ ನನಗೇನು ಅನಿಸಲಿಲ್ಲ ಚೆನ್ನಾಗಿ ನಮ್ಮ ಮಾಡಿದ್ರು ಬೈಪಾಸ್ ಸರ್ಜರಿ ಅದು ಚೆನ್ನಾಗಾಯ್ತು ಇಲ್ಲಿ ತನಕ ಈಗ ಆರಾಮಾಗಿದ್ದೀನಿ ಸರಿಯಾಗಿ ನೋಡ್ಕೊಂಡಿದ್ದಾರೆ ಈಗ ನಾವು ಇದೇ ಥರದ ಪೇಷೆಂಟ್ಸ್ಗಳಿಗೆ ಮತ್ತೆ ನಾವು ಮುಂದೆ ಅವ್ರನ್ನ ಕಂಡುಹಿಡಿದು ಯಾವ ಅವ್ರಿಗೆ ಏನು ಕೆರಟಿಡ್ನಲ್ಲಿ ಬ್ಲಾಕೇಜ್ ಏನಿರ್ತದೆ ಅದಕ್ಕೆ ಕೆರಟಿಡ್ ಆಂಜಿಯೋಪ್ಲಾಸ್ಟಿಸ್ನ ನಾವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಮುಂದೆ ಈ ಥರ ಪೇಷೆಂಟ್ಸ್ಗಳು ನಮ್ಮ ಆಸ್ಪತ್ರೆಯ ಒಂದು ಏನು ಅನುಕೂಲ ಇದೆ ಅದನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ನಾನು ಕೇಳ್ಕೊತೀನಿ ತುಮಕೂರಿನ ಜಿಲ್ಲೆಯಲ್ಲಿ ಇದು ಮೊದಲನೇದಾಗಿ ಆಗಿರ್ತಕ್ಕಂತಹ ಒಂದು ಪ್ರೊಸೀಜರು ಸೊ ಇದನ್ನು ಮಾಡೋದು ಸ್ವಲ್ಪ ಕಾಂಪ್ಲಿಕೇಟೆಡ್ ಯಾಕೆ ಅಂತಂದರೆ ಅದನ್ನು ನಾವು ಕೊಲೆಸ್ಟ್ರಾಲ್ ಬ್ರೇಕ್ ಮಾಡಬೇಕಾದ್ರೆ ಅದು ಬ್ರೈನ್ಗೆ ಹೋಗಿ ಸ್ಟ್ರೋಕ್ ಮಾಡೋಕ್ಕಂತ ರಿಸ್ಕ್ ಇರ್ತದೆ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಆಗ್ತಕ್ಕಂಥ ರಿಸ್ಕ್ ಇರ್ತದೆ ಹಾರ್ಟ್ ಬೀಟಲ್ಲಿ ವ್ಯತ್ಯಾಸ ಆಗ್ಬೋದು BP ಲೋ ಆಗ್ಬೋದು ಇದೆಲ್ಲದನ್ನೂ ಕೂಡ ನಾವು ಹ್ಯಾಂಡಲ್ ಮಾಡಿಕೊಂಡು ಅದನ್ನು ನಾವು ಆಂಜಿಯೋಪ್ಲಾಸ್ಟಿನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ ಮತ್ತು ನಾವು ಮುಂದಿನ ತಿಂಗಳಿಂದಲೇ ಓಪನ್ ಹಾರ್ಟ್ ಸರ್ಜರಿನೂ ಪ್ರಾರಂಭ ಮಾಡ್ತಾ ಇದ್ದೀವಿ ಈ ಒಂದು ನಿಟ್ಟಿನಲ್ಲಿ ನಮ್ಮದು ಕಂಪ್ಲೀಟ್ ಆಗುತ್ತೆ ಕಾರ್ಡಿಯಾಕ್ ಸೈನ್ಸ್ ಇದ್ರ ಬಗ್ಗೆ ಕಾರ್ಡಿಯಾಲಜಿಸ್ಟು ಮತ್ತು ಕಾರ್ಡಿಯಾಕ್ ಸರ್ಜನ್ಸು ವ್ಯಾಸ್ಕ್ಯುಲರ್ ಸರ್ಜನ್ಸು ಇವರೆಲ್ಲರೂ ಸೇರಿಕೊಂಡು ಆ ಹೃದಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕಾಯಿಲೆಗಳಿಗೂ ಚಿಕಿತ್ಸೆ ನೀಡೋದಕ್ಕೆ ನಮ್ಮಲ್ಲಿ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ವಿ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಕಾಂಪ್ಲಿಕೇಟೆಡ್ ಆಪರೇಷನ್ಸ್ಗಳು ಕಾಂಪ್ಲಿಕೇಟೆಡ್ ಪ್ರೊಸೀಜರ್ಸ್ಗಳನ್ನ ಮಾಡೋದಕ್ಕೆ ಒಂದು ಸ್ಫೂರ್ತಿ ನೀಡಿದೆ ಈ ಒಂದು ಕೇಸ್ ಇದರಿಂದ